DSP Power Pan Masala, powerful generic. ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್. ಶ್ರೀ ಸಾಯಿ ಮಕ್ಕಳ ಪ್ರಪಂಚ ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಈ ದಿವಸ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂಭ್ರಮದ ಆಚರಣೆ. ಕಾರಣ ಇಷ್ಟೇ, ನಮ್ಮ ಹೊಸದುರ್ಗ ತಾಲೂಕಿನ ಆಸ್ತಿಕ ಮಹಾಶಯರೆಲ್ಲರೂ ಕೂಡ ಸೇರಿ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಎಂಬುವಂತಹ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಪ್ರತಿ ವರ್ಷವೂ ಭಾದ್ರಪದ ಮಾಸದ ಶುಕ್ಲಪಕ್ಷದ ಚತುರ್ಥಿಯ ದಿವಸ ಗಣಪತಿಯ ಜನನವಾದಂತಹ ದಿವಸ, ಆ ದಿವಸದ ಪ್ರಯುಕ್ತ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷಜನಕ ಸಂಗತಿಯೇ ಸರಿ. ಅದರಂತೆ ನಮ್ಮ ಪರಮಪೂಜ್ಯ ಅವಧೂತ ಸದ್ಗುರು ಶ್ರೀ ಶ್ರೀ ಬಿಂದುಮಾಧವ ಶರ್ಮಾ ಗುರುಗಳ ಪರಿಪೂರ್ಣ ಕೃಪಾಶೀರ್ವಾದದಿಂದ ಈ ಸಂಸ್ಥೆಯು ಮತ್ತು ಅದರ ಜೊತೆಗೆ ಈ ಗಣೇಶೋತ್ಸವದ ಆಚರಣೆಯು 10ನೇ ವರ್ಷದ ಸಂಭ್ರಮವನ್ನು ಈ ಬಾರಿ ಮಾಡ್ತಾ ಇದೆ. ಅದು ನಮಗೆ ಭಾಳ ಸಂತೋಷವಾದಂತಹ ಸಂಗತಿ. ಈ ವರ್ಷ ಪ್ರತಿ ವರ್ಷವೂ ಕೂಡ ನಡೆಯುವ ರೀತಿಯೇ ಇನ್ನೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾವೆ. ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ನಮ್ಮ ಗುರುಗಳ ಆಜ್ಞಾನುಸಾರ ಅವರು ತಿಳಿಸಿದ ರೀತಿಯಲ್ಲಿ ಅತ್ಯಂತ ಶಾಸ್ತ್ರೀಯವಾಗಿ ಅನುಷ್ಠಾನವಂತರು ಮತ್ತು ಪಂಡಿತರನ್ನು ಕರೆಸಿ ಗಣಪತಿಗೆ ಅನೇಕ ಪೂಜೆಗಳು, ಅನುಷ್ಠಾನಗಳು, ಹೋಮಗಳು ಇವನ್ನೆಲ್ಲ ಕೂಡ ಮಾಡುವುದು ಬಹಳ ವಿಶೇಷವಾದ ಸಂಗತಿ. ಇದೆಲ್ಲ ಕಡೆ ಈ ಥರ ನಡೀಬೇಕು. ಈ ಗಣೇಶನ ಪ್ರತಿಷ್ಠಾಪನೆ ಜೊತೆಗೆ ಅವನ ನಾಮಸ್ಮರಣೆ ಹಾಗೂ ಅವನ ಚಿಂತನೆಯಿಂದ ನಮ್ಮೆಲ್ಲರಿಗೂ ಕೂಡ ಸನ್ಮಂಗಲವು ಪ್ರಾಪ್ತಿಯಾಗುತ್ತೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಗಣಪತಿಗೆ ವಿಶೇಷವಾದ ಪ್ರಾಧಾನ್ಯವನ್ನು ನಮ್ಮ ಪ್ರಾಚೀನರು ಪೂರ್ವಿಕರು ಕೊಟ್ಟಿರುತ್ತಾರೆ. ಅವನು ಎಲ್ಲದರಲ್ಲೂ ಅಗ್ರಪೂಜ್ಯನು. ಸರ್ವತ್ರ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ಏನೇ ಒಂದು ಕರ್ಮಾರಂಭವನ್ನು ಮಾಡಲಿ, ಯಾವುದನ್ನೇ ಮಾಡಲಿ, ಪ್ರಥಮವಾಗಿ ನಮ್ಮಲ್ಲಿ ಗಣಪತಿಯ ಸ್ಮರಣೆಯನ್ನು ನಾವು ಮಾಡೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ಕಾರಣ ಅವನು ಸಕಲ ವಿಘ್ನಗಳನ್ನು ನಿವಾರಣೆ ಮಾಡ್ತಾನೆ, ಅವನು ನಮ್ಮೆಲ್ಲರಿಗೂ ಕೂಡ ಮಂಗಳವನ್ನು ಉಂಟು ಮಾಡ್ತಾನೆ ಎಂಬುವಂತಹ ಉದ್ದೇಶ. ಅದರಂತೆ ಈ ದಿವಸ ಗಣಪತಿಯ ಉತ್ಸವಕ್ಕೆ ಸಲುವಾಗಿ ಇವತ್ತು ಧ್ವಜಾರೋಹಣ ಹಾಗೂ ಅನೇಕ ಕಾರ್ಯಕ್ರಮಗಳು ಕೂಡ ಈ ದಿವಸ ಇಲ್ಲಿ ಈ
ಜಾಗದಲ್ಲಿ ನಡೆದಿದೆ. ಈ ಸಂಕಲ್ಪಿತ ಕಾರ್ಯಕ್ರಮವು ವಿಶೇಷವಾಗಿ ನಡೆಯಲಿ. ನಮ್ಮ ಧರ್ಮದಲ್ಲಿ ಶ್ರುತಿಗಳಲ್ಲಿ ಅದರಲ್ಲೂ ವೇದಗಳಲ್ಲಿ ಹೇಳಿದಂತೆ ಸಂಗಚ್ಛದ್ವಂ ಸಂಗತತ್ವಂ ಸಂಭೋ ಮನಾಂಸಿ ಜಾನತಾಂ ದೇವಾ ಭಾಗೈ ಯಥಾ ಪೂರ್ವೇ ಸಂಜಾನಾನ ಉಪಾಸತೆ ಅಂತ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳನ್ನು ಜೊತೆಗೆ ನಮ್ಮ ಮನಸ್ಥಿತಿಗಳನ್ನು, ಯಾಕೆಂದರೆ ಎಲ್ಲರೂ ಕೂಡ ಒಂದೇ ಮನಸ್ಥಿತಿಯನ್ನು ಇಟ್ಕೊಂಡಿರೋದಿಲ್ಲ. ಅದನ್ನೆಲ್ಲ ಕೂಡ ನಾವು ನಮ್ಮ ಮನೆಗೆ ಮಾತ್ರ ಸೀಮಿತ ಮಾಡಿಕೊಂಡು ನಾವು ಮನೆಯಿಂದ ಹೊರಗೆ ಬಂದಮೇಲೆ ಈ ದೇಶವು ಈ ವಿಶ್ವವು ನಮ್ಮದೇ, ನಾವೆಲ್ಲರೂ ಒಂದೇ ಎಂಬುವಂತಹ ಭಾವನೆಯನ್ನು ಸಾರುವಂಥದ್ದು ಈ ಧರ್ಮ. ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಗಣಪತಿಯ ಸೇವೆಯನ್ನು ಇನ್ನೂ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಿ ಮಾಡಿದ್ದೇ ಆದರೆ ನಮ್ಮ ಭಗವಂತನ ಪರಿಪೂರ್ಣ ಅನುಗ್ರಹವನ್ನು ನಾವು ಪಡೆಯಬಹುದು. ಈ ದಿನ ವಿಘ್ನ ವಿನಾಶಕ ಆದಿಪೂಜಿತ ಶ್ರೀ ಗಣೇಶ ಮೂರ್ತಿಯ ನಮ್ಮ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ 10ನೇ ವರ್ಷದ ಗಣೇಶೋತ್ಸವದ ಪ್ರಾರಂಭಿಕ ಹಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಹಂತದ ಗೋಪೂಜೆ ಮತ್ತು ಗುದುಲಿ ಪೂಜೆ ಮತ್ತು ಧ್ವಜ, ಇವತ್ತು ಧ್ವಜದ ಅನಾವರಣ ಆಗಿದೆ. ಪ್ರತಿ ವರ್ಷವೂ ನಾವು 10 ವರ್ಷದ ಇತಿಹಾಸ ನೋಡ್ತಾ ಬಂದರೆ ಪ್ರತಿ ವರ್ಷವೂ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ ಅವರೆಲ್ಲರೂ ಯಾವುದೇ ರೀತಿ ಅಧ್ಯಕ್ಷ ಅಂತಾಗಲಿ ಕಾರ್ಯದರ್ಶಿ ಅಂತಾಗಲಿ ಮತ್ತೊಂದು ಯಾವುದೇ ರೀತಿ ಪದವಿ ಇಲ್ಲದಲೇ ಪ್ರತಿಯೊಬ್ಬರು ತಳಮಟ್ಟದಿಂದ ಹಿಡಿದು ಉನ್ನತ ಮಟ್ಟದವರೆಗೂ ಎಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಮಾಡ್ಕೊಂಡು ಬಂದಿರೋದಕ್ಕೆ ಈಗ 10 ವರ್ಷ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕಳೆದ ಬಾರಿನೂ ತಾವೆಲ್ಲರೂ ನೋಡಿದಂಗೆ ಹೊಸದುರ್ಗದಕ್ಕೆ ಏನಾದರೂ ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು ನಮ್ಮ ರಾಜ್ಯದಲ್ಲಾಗಿರ್ಬೋದು ಇವತ್ತು ವಿರಾಟ್ ಹಿಂದೂ ಮಹಾಸಾಗರದ ಗಣಪತಿಯ ಶೋಭಾಯಾತ್ರೆ ನಮ್ಮ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ ಏನು ನಮ್ಮ ಗಣಪತಿಯವರಿದ್ದಾರೆ ಅವರೇ ಕಾರಣ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ವರ್ಷವೂ ಸಹ ವಿಜೃಂಭಣೆಯಾಗಿ ನಡೀಲಿ, ಎಲ್ಲರೂ ತನುಮನ ಧನ ಸಹಕಾರನ ನೀಡಿ ಅಂತ ಕೇಳ್ಕೊಳ್ತಾ ಈ ವರ್ಷದ ಈ ಸರಿಯ ಶೋಭಾಯಾತ್ರೆನ ಸಮೇತ ಒಂದು ದಾಖಲೆ ಸೃಷ್ಟಿಸುವಂತ ಆಗಲಿ ಅಂತೇಳಿ ಎಲ್ಲರಿಗೂ ಈ ಮೂಲಕ ಕಳಕಳಿಯಿಂದ ಕೇಳ್ತೀನಿ. ಈ ಗಣೇಶ ಮಹೋತ್ಸವದ ಅಧ್ಯಕ್ಷರಾದಂಥ ಪ್ರದೀಪ್ ಅವರೇ, ವಿಜಯರವರೇ ಹಾಗೂ ಪ್ರದೀಪ್ ಅವರೇ, ನಮ್ಮ ಎಲ್ಲ ಸ್ನೇಹಿತ ಮಿತ್ರರೇ, ಪ್ರತಿ ವರ್ಷದಂತೆ ಈ ದಿನ 10ನೇ ವರ್ಷದ ವಿರಾಟ್ ಹಿಂದೂ ಮಹಾಸಾಗರ ಗಣೇಶ ಮಹೋತ್ಸವ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಿದ್ದೀರಾ. ಇದನ್ನು ಈಗಾಗಲೇ ಗುರುಗಳು ಹೇಳಿದ ರೀತಿಯಾಗಿ ಎಲ್ಲರಿಗೂ ಒಳ್ಳೆಯದಾಗೋ ರೀತಿಯಾಗಿ ನಾಡಿನ ಜನತೆಗೆ ಮಳೆ ಬೆಳೆ ಚೆನ್ನಾಗಿ ಒಳ್ಳೆಯದಾಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ದಿನ ಗಣೇಶೋತ್ಸವನ ಏನು ಹಿಂದಿನ ವರ್ಷ ಆಚರಣೆ ಮಾಡ್ಕೊಂಡ್ಬಂದಿದ್ದು ಅದೇ ರೀತಿಯಾಗಿ ಈ ವರ್ಷ ಪ್ರಾರಂಭ ಮಾಡ್ತಿದ್ದೀರ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಸ್ನೇಹಿತರು ಒಗ್ಗೂಡಿ ಒಂದು ಉತ್ತಮ ರೀತಿಯಲ್ಲಿ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡೋ ರೀತಿಯಲ್ಲಿ ನಾವೆಲ್ಲ ಆಚರಣೆ ಮಾಡೋಣ. ಇದರಿಂದ ಎಲ್ಲ ನಮ್ಮ ಟೌನಿಗೆ ತಾಲೂಕಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವೆಲ್ಲರೂ ಸೇರಿ ಹೆಚ್ಚಿನದರಲ್ಲಿ ಇದು ಭಾಗವಹಿಸಿ ಒಂದು ಯಶಸ್ಸಿಗೆ ಕಾರಣೀಭೂತರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು. ಕೂಡ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ ವತಿಯಿಂದ 10ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಿದ್ದೇವೆ. ಅದರ ಅಂಗವಾಗಿ ಮೊದಲನೇ ಬಾರಿಗೆ ಧ್ವಜಾರೋಹಣ ಮತ್ತು ಗೋಪೂಜೆಯನ್ನು ಆಚರಣೆ ಮಾಡಿದ್ದೀವಿ. ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಸಮಸ್ತ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಆಚರಣೆಯನ್ನು ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರತಿದಿನ ಇದರಲ್ಲಿ ಗಣಪತಿ ನಮ್ಮ ಮಂಟಪದಲ್ಲಿ ಆಯೋಜಿಸಿರ್ತೀವಿ. ಮತ್ತು 18ನೇ ತಾರೀಕು ಸೋಮವಾರ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಪ್ರತಿ ವರ್ಷದಂತೆ ಶೋಭಾಯಾತ್ರೆ ನಮ್ಮ 30ನೇ ತಾರೀಕು, ಯಾಕೆಂದರೆ ಈ ವರ್ಷ ಪ್ರತಿ ವರ್ಷ 11 ದಿವಸಕ್ಕೆ ನಾವು ಬಿಡ್ತಿದ್ವಿ. ಆದರೆ ಈ ಸರಿ ನಮ್ಮ ಸೋದರ ಸಮಾಜರಾದಂಥ ಮುಸ್ಲಿಂ ಬಾಂಧವರ
ಹಬ್ಬ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಸಹಕಾರವಾಗಬೇಕು, ನಾವೆಲ್ಲರೂ ಒಂದು ಒಂದಾಗಿ ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಸರಿ 13ನೇ ದಿವಸಕ್ಕೆ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು ಅಂತ ಒಂದು ನಿರ್ಣಯ ತಗೊಂಡು ಎಲ್ಲ ಸಮಿತಿ ಸದಸ್ಯರು ಮತ್ತು ಪದಾಧಿಕಾರಿಗಳು ಕುತ್ಕೊಂಡು ಮಾತುಕತೆ ಮಾಡಿ ನಾವು ಇವತ್ತು 13ನೇ ದಿವಸಕ್ಕೆ ಗಣಪತಿ ವಿಸರ್ಜನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಶೋಭಾಯಾತ್ರೆಗೆ ಎಲ್ಲ ನಮ್ಮ ಹೊಸದುರ್ಗ ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಪ್ರತಿ ವರ್ಷದಂತೆ ಈ ಸರಿನ ಸಹಕಾರ ನೀಡಬೇಕು, ಯಾವುದೇ ರೀತಿ ಗೊಂದಲಗಳಿಂದಲೇ ಎಲ್ಲರ ಒಗ್ಗಟ್ಟಾಗಿ ಶೋಭಾಯಾತ್ರೆಯನ್ನು ಆಚರಿಸೋಣ ಅಂತ ಹೇಳ್ತಾ ಮಾತು. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ, ಇದು ಕೋಟೆನಾಡಿನ ಕನ್ನಡಿ.